ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದ ಮಹಿಳೆ ಗರ್ಭಕುಶದಲ್ಲಿ ಬೆಳೆದಿದ್ದ 4 ಕೆಜಿ ತೂಕದ ಗಡ್ಡೆ ತೆಗೆದು ಜೀವ ಉಳಿಸಿದ ವೈದ್ಯರು. ಈ ಬಗ್ಗೆ ಇನ್ನಷ್ಟು ತಿಳಿಯಲು ಈ ಸ್ಟೋರಿ ನೋಡಿ. ಯಾವ ಹಾಸ್ಪಿಟಲ್ ಅಲ್ಲೂ ಟ್ರೀಟ್ಮೆಂಟ್ ಕೊಡಲಿಲ್ಲ. ಬೆಂಗಳೂರಿಗೆ ಹೋಗಿದ್ದೀನಿ. ಇವರು ಇಲ್ಲಿ ರಮೇಶ್ ಕುಮಾರ್ ಡಾಕ್ಟರು. ಹಾಂ ಇದ್ದೀನಿ ನಾನು. ಖಂಡಿಗೆ ರಮೇಶ್ ಡಾಕ್ಟರ್ ಈಗ ಡಾಕ್ಟರ್ ಆರ್ ಕೆ ನರ್ಸಿಂಗ್ ಹೋಮ್. ಆರ್ ಕೆ ನರ್ಸಿಂಗ್ ಹೋಮಲ್ಲಿ ಬಂದರೆ ನಾನಿದ್ದೀನಿ ನಿಮಗೆ. ನಾನು ನಿಮಗೆ ದಾರಿದೀಪಾಗಿ ನಾನು ಇರ್ತೀನಿ. ಅವ್ರಿಗೇನಾಗಲ್ಲ, ನಾನಿದ್ದೀನಿ ಅಂತೇಳಿ ಇವತ್ತು ನಮ್ಮಮ್ಮನ್ನ ಪ್ರಾಣ ಬೆಳೆಸಿದ್ದಾರೆ. ಅವ್ರಿಗೆ ನಮ್ಮ ಕೃತಜ್ಞತೆಗಳು, ಅವ್ರಿಗೆ ಧನ್ಯವಾದಗಳು. ಗರ್ಭಕೋಶದಲ್ಲಿ ಬೆಳೆದಿದ್ದ ಸುಮಾರು 4 ಕೆಜಿಗೂ ಹೆಚ್ಚಿನ ಗಾತ್ರದ ಗಡ್ಡೆಯಿಂದ ಜೀವನ್ ಮರಣ ಹೋರಾಟ ಮಾಡುತ್ತಿದ್ದ ಕೋಲಾರ ತಾಲೂಕಿನ ಅಮ್ಮೇರಹಳ್ಳಿ ಗ್ರಾಮದ ಮಹಿಳೆಗೆ ರಿಯಾಯಿತಿ ದರದಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿ ಜೀವ ಉಳಿಸಿದ ಸಮಾಜ ಸೇವಕ ಡಾಕ್ಟರ್ ಡಿಕೆ ರಮೇಶ್ ಮತ್ತು ತಂಡ ನಿರಂತರವಾಗಿ 4 ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆ ಮಾಡಿ ಗಡ್ಡೆಯನ್ನು ಬೇರ್ಪಡಿಸಿದ್ದಾರೆ. ವೇಟ್ ನಿನಗೇನು ದಪ್ಪ ಇದೆಯಮ್ಮ. ಇತ್ತ ತಾಯಿಯ ಚಿಕಿತ್ಸೆಗೆ ಹಣವಿಲ್ಲದೆ ಪರದಾಡುತ್ತಿದ್ದ ಅಮ್ಮೇರಹಳ್ಳಿ ಜಯಕುಮಾರ್ ತಾಯಿ ಪ್ರಾಣ ಉಳಿಸಲು ಬೆಂಗಳೂರಿನ ಕಡೆ ಮುಖ ಮಾಡಿದ್ದ. ಆದರೆ ಸಮಯಕ್ಕೆ ಸರಿಯಾಗಿ ಆಸರೆಯಾಗಿ ಡಾಕ್ಟರ್ ರಮೇಶ್ ರವರ ತಂಡ ತಮ್ಮ ತಾಯಿಗೆ ಶಸ್ತ್ರಚಿಕಿತ್ಸೆ ಮಾಡಿ ಜೀವ ಉಳಿಸಿದ್ದು ತಾಯಿ ಆರೋಗ್ಯವಾಗಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದ್ರು. ಒಟ್ನಲ್ಲಿ ಬಡತನದಲ್ಲಿ ಇದ್ದ ಕುಟುಂಬಗಳು ಉನ್ನತ ಮಟ್ಟದ ಚಿಕಿತ್ಸೆ ಪಡೆಯಲು ಕಷ್ಟವೆಂದಾಗ ಸಹಾಯ ಮಾಡುವ ಡಾಕ್ಟರ್ ರಮೇಶ್ ರವರಂತಹ ಮನಸ್ಸುಗಳು ಇನ್ನಷ್ಟು ಹೆಚ್ಚಾಗಲಿ ಅನ್ನೋದೇ ನಮ್ಮ ಆಶಯ. ನಮ್ಮ ಆಸ್ಪತ್ರೆಯಲ್ಲಿ ಇತ್ತೀಚೆಗೆ ಅಮ್ಮೇರಳ್ಳಿ ಗ್ರಾಮದ ಒಬ್ಬ ಬಡ ಹೆಣ್ಣು ಮಗಳು ಕೋಲಾರ ತಾಲೂಕು ಗರ್ಭಚೀಲದಲ್ಲಿ ಅದು ಸರ್ವೈಕಲ್ ಫೈಬ್ರಾಯ್ಡ್ ಬಹಳ ದೊಡ್ಡ ಗಾತ್ರದಲ್ಲಿ ಬೆಳೆದು ಆ ಹೊಟ್ಟೆ ನೋವು ಹೊಂದ ಹೋಗಲಿಕ್ಕೆ ತೊಂದರೆ ಆಗ್ತಾಯಿತ್ತು. ಮೋಷನ್ ಆಗಲಿಕ್ಕೆ ತೊಂದರೆ ಆಗ್ತಾಯಿತ್ತು. ಬಹಳ ಹೊಟ್ಟೆ ನೋವಿನ ಯಾದನೆಯಿಂದ ನರಳಿ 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 ಎಲ್ಲ ಆಸ್ಪತ್ರೆಗೆ ಹೋಗಿದ್ದಾರೆ, ಉಪಚಾರ ಮಾಡಿಕೊಂಡಿದ್ದಾರೆ. ಆದರೂ ಎಲ್ಲಿ ಗುಣಮುಖ ಆಗದ ಕಾರಣ ಸ್ಕ್ಯಾನಿಂಗ್ ಮಾಡಿದಾಗ ಒಂದು ದೊಡ್ಡ ಗಡ್ಡೆ ಇದೆ ಅಂತ ನಮಗೆ ಗೊತ್ತಾಯಿತು. ತದನಂತರ ಎರಡು ಕಡೆಯೂ ಕಿಡ್ನಿಗಳಲ್ಲಿ ಮೂತ್ರ ಬರೋದನ್ನು ಅಡ್ಡ ಆಗಿ ಕಿಡ್ನಿಗಳೆಲ್ಲ ಎರಡು ಕಡೆಯೂ ಊದ್ಕೊಂಡಿತ್ತು. ಭಾಳ ಕಷ್ಟದ ಕೆಲಸ, ದೊಡ್ಡ ಆಸ್ಪತ್ರೆಗೆ ಹೋಗ್ಬೇಕಂತೇಳಿ ಕೋಲಾರದಿಂದ ಬೆಂಗಳೂರಿಗೆ ಕಳಿಸಿದರು. ನಾನು ಇದನ್ನು ಮನಗಂಡು ಸಿ ಟಿ ಸ್ಕ್ಯಾನ್ ಮಾಡಿ ಬೆಂಗಳೂರಿಂದ ಡಾಕ್ಟ್ರನ್ನ ಕರೆಸಿ ಕಿಡ್ನಿ ಡಾಕ್ಟ್ರನ್ನ ಮತ್ತು ಕಿದ್ವಾಯಿ ಕ್ಯಾನ್ಸರ್ ಡಾಕ್ಟ್ರದು ಡಾಕ್ಟರ್ ಪ್ರಕಾಶ್ ಅವರನ್ನು ಕರೆಸಿ ಈ ದೊಡ್ಡ ಗಾತ್ರದ ಯುಟ್ರೈನ್ ಸರ್ವಿಕಲ್ ಫೈಬ್ರಾಯ್ಡ್ನ ಸುಮಾರು 5-6 ಕೆಜಿ ಗಾತ್ರದ ಗಡ್ಡೆ ಕರುಳನ್ನೆಲ್ಲ ಹೊತ್ತುಕೊಂಡು ಮತ್ತು ಯುರೇಟರ್ಸ್ ಮೇಲೆಲ್ಲ ಪ್ರೆಸರ್ ಆಗಿ ಎಫೆಕ್ಟ್ ಆಗಿ ಹೈಡ್ರೋನಿಯೋ ಯುರೇಟರ್ನ ಪ್ರೊಸೆಸ್ ಆಗಿ ಭಾಳಷ್ಟು ತೊಂದರೆ ಆಗಿ ಆ ಅಮ್ಮ ಈ ನೋವಿನಿಂದ ತಡಿಲಾರದೆ ಆತ್ಮಹತ್ಯೆಗೂ ಪ್ರಯತ್ನ ಮಾಡಿದೆ. ಇಂಥ ಸಂದರ್ಭದಲ್ಲಿ ನನಗೆಲ್ಲ ಊರಿನವರು ಲೀಡರ್ಗಳು ಎಲ್ಲ ಬಂದು ಅಪ್ರೋಚ್ ಮಾಡಿದಾಗ ನಾನು ಹೋಗಲಿ ಮಾನವೀಯ ದೃಷ್ಟಿಯಿಂದ ಎಲ್ಲರನ್ನ ಡಾಕ್ಟರ್ಗಳನ್ನು ನಾನು ಕ್ರೋಢೀಕರಣ ಮಾಡಿ ಒಂದು ದೊಡ್ಡ ಒಂದು ಚಸ್ತ ಚಿಕಿತ್ಸೆ ರಾತ್ರಿ 2 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ರಾತ್ರಿ ಇಡೀ ಮಾಡಿ ಆ ಒಂದು ಗಡ್ಡೆಯನ್ನು ಹೊರತೆಗೆದು ಆ ಮಹಿಳೆ ಇವತ್ತು ಪ್ರಾಣಾಪದಿಂದ ಪಾರಾಗಿದ್ದಾರೆ. ಈಗ ಚೇತರಿಕೆ ಆಗ್ತಾಯಿದೆ. ಒಂದು 2 ಬಾಟ್ಲ್ ರಕ್ತನ ನಾವು ಈಗ ಕೊಟ್ಟು ಅವ್ರ ಗುಣಮುಖ ಆಗೋ ಒಂದು ಸ್ಥಿತಿಯಲ್ಲಿದ್ದಾರೆ. ಇದಕ್ಕೆಲ್ಲ ಸಹಕರಿಸಿರ್ತಕ್ಕಂಥ ನಮ್ಮ ಆರ್ ಕೆ ನರ್ಸಿಂಗ್ ಹೋಮ್ ಇನ್ನ ಸಿಬ್ಬಂದಿ ಮತ್ತು ಡಾಕ್ಟರ್ ಸಂಧ್ಯಾ ಅನಸ್ಥೆಸಿಸ್ಟು ಡಾಕ್ಟರ್ ಪ್ರಕಾಶ್ ಬೆಂಗಳೂರಿಗೆ ಇದ್ವಾಯ್ ಡಾಕ್ಟರ್ ನಮ್ಮೊಟ್ಟಿಗೆ ಎಲ್ಲ ಸಹಕಾರ ಮಾಡಿ ಸಹಕರಿಸಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.